ಸ್ವಾಮಿ. ಸುಮಧುರವಾಸಿನಿ ಮಾಧವ ಹೃದಯ ಮಹದಾನಂದ ರೂಪಿ ಮಾಧವ ಹೃದಯ ಮಹದಾನಂದ ರೂಪಿ ಸ್ವಾಮಿನಿ ಪ್ರೇಮ ಪರಾಗ ಶುಭ ಶರಣ ವೇಗ ಪ್ರಣಯಾನಂದರ ನವಸಿರಿ ಸೂರಾಚಿ ನವರಾಗಲೀಲಾ ನವಸಿರಿ ಸೂರಚಿರ ನವರಾಗಲೀಲ ಮೋದನ ಪ್ರೇಮ ಅಮೋಘ
ಪ್ರೇಮ ಮೋದ ಭಾವ ಭಾಮಿನಿ ರುಕ್ಮಿಣಿ ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವಾದರೂ ಏನು? ಸಮಾಚಾರವೇನೇನು ರುಕ್ಮಿಣಿ? ಪಾಂಡವರು 12 ವರ್ಷವನ್ನ ವಾಸವನ್ನು 1 ವರ್ಷ ಅಜ್ಞಾತವಾಸ ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯು ವಿವಾಹವನ್ನು ನಡೆಯಿತು. ಇನ್ನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಯುಧಿಷ್ಠರನು ತಮ್ಮ ಕುಲೋ ಪುರೋಹಿತರಾದ ಧೌಮ್ಯರನ್ನು ಆ ದುರ್ಯೋಧನ ಕಳಿಸಿಕೊಟ್ಟನು. ಗರ್ವಿಷ್ಠನಾದ ದುರ್ಯೋಧನ ಸಂಧಿಗೆ ಸಮ್ಮತಿಸಲು ಮಾಡಿ ಯುದ್ಧವೇನು ಅನಿವಾರ್ಯವಾಗಿ ಒದಗಿದಂತಿದೆ. ಪುನಃ ಯುದ್ಧ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳು ಕಳೆದವು. ಗೋಪಿಕಾಂಗನಿಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದ ಈ ದ್ವಾರಕೆಯ ಕುಸುಮ ಶೇನದಲ್ಲಿ ಮಲಗಿ ಅರಮುಚ್ಚಿದ ಕಂಗಳಿಂದ ಅನಂತದ ಭೋಗದ ಹಗಲುಗನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಸ್ವಾಮಿ. ಪ್ರಿಯತಮೆ, ನಾನು ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡಿತು. ಅದಕ್ಕಾಗಿ ನಾನು ಚಿಂತಿಸಲಿಲ್ಲ ರುಕ್ಮಿಣಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏತಕ್ಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. 7 ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿಮ್ಮ ಚಕ್ರ ಜಗತ್ತಿನಲ್ಲಿ ಯಾವ ಮೂಲೆಯಲ್ಲಿ ಯಾವ ಪಾಪಿಗಳು ಜನ್ಮಿಸಿದರೋ ಅದರ ತೀಕ್ಷ್ಣ ದಾರಿಕೆಯಿಂದ ಆಹುತಿಯಾಗಲಿ ಸ್ವಾಮಿ. ಪ್ರಿಯತಮೆ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿದಂತಿದೆ. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯಾದ ನಾನು ನಿರಸ್ತ್ರನು, ನಿರಾಯುಧನು, ಯಾರ ಪರವಾಗಿ ಆಯುಧರು ಕಾದಾಡುವುದೆಂದು ಪ್ರತಿಜ್ಞೆ ಮಾಡಿರುವೆನು. ಹಾಗಾದರೆ ಈ ಶೇನಾಗಾರದ ಹೊಸ್ತಿಲನ್ನು ದಾಟದಿರಲು ನಿಮಗೊಂದು ಅನುಕೂಲ ಕಾರಣವೇ ದೊರೆತಂತಾಯಿತು. ವಾಸುದೇವ, ಈಗ ಅರಿತೆನೋ ನಿಮ್ಮ ರಾಜನೀತಿ ಕೌಶಲ್ಯವನ್ನು. ಇದು ಪರಿಹಾಸ್ಯವಲ್ಲ ತಾನೇ? ಇದು ಪರಿಹಾಸವಲ್ಲ ರುಕ್ಮಿಣಿ. ಗೋಪಿಕಾಂಗನಿಂದ ಪರಿವೇಷ್ಟಿತರಾಗಿ ಮಧುರವೇಣು ಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಲಲಿತ ಕೃಷ್ಣನ ಮಧುರೂಪವನ್ನು ಜನರು ನೋಡಿರುವರು. ಕಂಸ ಶಿಶುಪಾಲಾದಿ ಅಸಂಖ್ಯಾತ ದಾನವರನ್ನು ಸದೆಬಿಡಿದು ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತನ್ನು ಹೃದಯ ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಅವರು ನೋಡುವರು. ನಾನು ನಿರಸ್ತ್ರನು, ಆದರೂ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗ ದಾಳಗಳಂತೆ ಕ್ಷತ್ರಿಯ ದಟ್ಟಾಂಧ ವೀರರನ್ನು ಅಲ್ಲಿಂದಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಜನರಿಗೆ ಅರಿತಿರುವರು. ನಾನು ಆ ಅಂಧಕಾರವನ್ನು ನಡೆಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳು ಪರಾಭವಿಸಿ ವಿಜಯದ ಭದ್ರಪೀಠವನ್ನು ಏರಬಲ್ಲದೆಂಬುದು ಜಗತ್ತಿಗೆ ತೋರಿಸುವುದು. ಸತ್ಯದ ಚಿರಪ್ರಕಾಶದಿಂದ ಇಡೀ ಜಗತ್ತನ್ನೇ ಬೆಳಗಿಸುವೆ. ಕುರುಕ್ಷೇತ್ರ ಯುದ್ಧದಲ್ಲಿ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ. ಸಮರ
ಧರ್ಮವನ್ನು ಉಳಿಸುವೆ ಜಗದಿ ಏಕೀಚ್ಯುತನೇ ಏಕೀಚ್ಯುತನೇ. ದರೆಯ ದುರಿತವನ್ನು ಪರಿಹರಿಸಲು ಪರಮಾತ್ಮನ ಲೀಲೆಯು. ದರೆಯ ದುರಿತವನ್ನು ಪರಿಹರಿಸಲು ಪರಮಾತ್ಮನ ಲೀಲೆಯು. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ. ಕರೆಕಾಯ್ದು ಕೊರಿದೆ ಜನರ ಏಕೆ ಸಮರವೋ ಏಕೆ ಸಮರವೋ. ಚಿರನೂತನ ಜಗವನ್ನು ಸಾರ್ಥಕಪಡಿಸ ಸತ್ಯ ಧರ್ಮವನ್ನು ಉಳಿಸುತ್ತ ಜಗದಿ ಏಕೆ ಸಮರವೋ ಏಕೆ ಸಮರವೋ. ದುರಿತವನ್ನು ಪರಿಹರಿಸಿ ಈ ಲೋಕದಿ ಜನಿಸಿಕೆ ನಾಂಬುವೆ. ಹರಿಯ ದುರಿತವನ್ನು ಪರಿಹರಿಸಿ ಈ ಲೋಕದಿ ಜನಿಸಿಕೆ ನಾಂಬುವೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ದರೆ ಕಾಯ್ದು ಪೊರವೆ ಜನರ ದರೆ ಕಾಯ್ದು ಪೊರವೆ ಜನರ ಏಕೀಚ್ಯುತನೇ ಏಕೀಚ್ಯುತನೇ. ಚಿರಂನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮವನ್ನು ಉಳಿಸುವೆ ಜಗದಿ ಏಕೀಚ್ಯುತನೇ ಏಕೀಚ್ಯುತನೇ. ಸ್ವಾಮಿ, ಇಂಥ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವನ್ನು ಸ್ಥಾಪಿಸುವುದೇ ನನ್ನ ಏಕಮಾತ್ರ ಧ್ಯೇಯ. ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟನಾದರೂ ಆ ನನ್ನ ಕನಸು ಕನಸಾಗಿ ಉಳಿತು. ಅದಕ್ಕಾಗಿ ಹಿಂಸಾ ಪ್ರಿಯರಾದ ಅಸಂಖ್ಯಾತ ದಾನವರನ್ನು ಸೆರೆಬೆಳೆದರು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಈಗ ತಿಳಿದರು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಯೋಜನಕ್ಕೆ ಮಾನವನೆಂದರೂ ಮಾನವನೇ ಸಂಹರಿಸುವೆನು. ಅಂಬುದಿ ನಿಧಿಯಂ ಪೂರೈಸಿ ಸಂಭ್ರಮಗೊಳಿಸಿ ದೇವತೆ. ಅಂಬುದಿ ನಿಧಿಯಂ ಪೂರೈಸಿ ಸಂಭ್ರಮಗೊಳಿಸಿದ ಹರಿದೇವತೆ. ಜಾದುಗೈದೆಲ್ಲ ಹೃದಯ ರಂಗವ
ಮೋದದಿ ಶೆಳೆಪ ಸದಮಲ ಹತಿಸಿ ಮೋದದಿ ಶೆಳೆಪ ಸದಮಲ ಹತಿಸಿ ಅಂಬುದಿ ನಿಧಿಯಮ್ಮ ಕಡಲ ಮಡಿಲಿ ನಿಮ್ಮೂಡಿ ಬಂದ ಕ್ಷಣ ಮೂಡಿ ಮಾಡಿದಿ ಕುಡಿ ನೋಟದೆ ಕಡಲ ಮಡಿಲಿ ನಿಮ್ಮೂಡಿ ಬಂದ ಕ್ಷಣ ಮೂಡಿ ಮಾಡಿದಿ ಕುಡಿ ನೋಟದೆ ನಾಡಿ ಮಿಡಿಸಿ ಎನ್ನ ಹೃದಯ ಪಲಂಗದಿ ನಾಡಿ ಮಿಡಿಸಿ ಎನ್ನ ಹೃದಯ ಪಲಂಗದಿ ಅವಡಿಸಲಾಶಯ ಬೇಡಿದ ಪ್ರಭು ಅವಡಿಸಲಾಶಯ ಬೇಡಿದ ಪ್ರಭು ಕಡಲ ಮಡಿಲಿನ ದೇವಿಯು ನಿನ್ನ ಪಾವ ನಿರ್ಮಿಸಿದಾಗೆ ಸದಮಲ ಅತಿಸಿ ಭಾರ್ಗವೇ ದೇವಿಯು ನಿನ್ನ ಪಾವ ನಿರ್ಮಿಸಿದಾಗೆ ಸದಮಲ ಅತಿಸಿ ಭಾರ್ಗವೇ ಶಿವಸತಿ ಭವಾನಿಯೋ ಬ್ರಹ್ಮ ನರಸಿ ವೈದೇಹಿಯೋ ಬ್ರಹ್ಮ ನರಸಿ ವೈದೇಹಿಯೋ ನಿನ್ನ ರೂಪ ರಚಿಸಿದಂತಹ ಮುಚ್ಚಕ್ಕೆ ನಿಟ್ಟ ಬಳುವಳಿ ಚೆಲುವೆ ನಿನ್ನ ರೂಪ ರಚಿಸಿದಂತಹ ಮುಚ್ಚಕ್ಕೆ ನಿಟ್ಟ ಬಳುವಳಿ ಚೆಲುವೆ ಸುರಭಿ ಸುಬೋಧಯದಿ ಸಿರಿದೇವಿಯವರು ಶಿರನ ಸುರಭಿ ಸುಬೋಧಯದಿ ಸಿರಿದೇವಿಯ ಉರಿಸಿದನ ಬಂದೆನ್ನ ಬಂದಿಯೋಳು ಆನಂದ ಪಡಿಸು ಬಂದೆನ್ನ ಬಂದಿಯೋಳು ಆನಂದ ಪಡಿಸು ಅಂಬುಧಿ ನಿಧಿಯಂ ಉದಯಿಸಿದೆಲ್ಲಂ ಸಂಭ್ರಮಗೊಳಿ ದೇವತೆ ಜಾದು ಗೈದೆಲ್ಲ ಹೃದಯ ರಂಗವ ಜಾದು ಗೈದೆಲ್ಲ ಹೃದಯ ರಂಗವ ಮೋದದಿ ಸೆಳೆಪ ಸದಮಲ ಮೋದದಿ ಸೆಳೆಪ ಸದಮಲ ಅಂಬುದಿ ನಿಧಿಯಮ್ಮ ಆವದೇವನು ನಿನ್ನ ಮಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ ಆವದೇವನು ನಿನ್ನ ಮಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ ಗಿರಿಜ ಮನೋಹರನು ಗೀರ್ವಾಣಿಯ ಪ್ರತಿಬ್ರಹ್ಮನು ಗಿರಿಜ ಮನೋಹರನು ಗೀರ್ವಾಣಿಯ ಪ್ರತಿಬ್ರಹ್ಮನು ನಿನ್ನ ರೂಪ ರಚನೆಗೈದ ಕೊಂಚಕ್ಕೆ ನಿತ್ಯ ಬಳವಳಿ ಚೆಲುವ ನಿಮ್ಮ ರೂಪ ರಚನೆಗೈದ ಕೊಂಚಕ್ಕೆ ನಿತ್ಯ ಬಳವಳಿ ಚೆಲುವ ಶಿರದಿ ಶುಭೋದಯನೇ ಸಿರಿದೇವರ ವಹಿಸಿದಿನ ಶಿರದಿ ಶುಭೋದಯನೇ ಸಿರಿದೇವರ ವಹಿಸಿದಿನ ಬಂದಿನ ಬಂದಿಯೊಳು ಆನಂದ ಪಡಿಸು ಬಂದಿನ ಬಂದಿಯೊಳು ಆನಂದ ಪಡಿಸು ಕಡಲ ಮಡಿಲಿನಿ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದಿರೆ ಕುಡಿ ನೋಟಲಿ ನಾಡಿ ಮಿಡಿಸಿ ಎನ್ನ ಹೃದಯ ಪಲಂಗದಿ ನಾಡಿ ಮಿಡಿಸಿ ಎನ್ನ ಹೃದಯ ಪಲಂಗದಿ ಪವಡಿಸಲಾಶಯ ಬೇಡಿದ ಪ್ರಭುವೆ ಪವಡಿಸಲಾಶಯ ಬೇಡಿದ ಪ್ರಭುವೆ ಕಡಲ ಮಡಿಲಿನಿ ನೀನಿದು ಹೋಗು ಪ್ರೇಯಸಿ ನಾನು ಕ್ಷಣಕಾಲ ನಿದ್ರಿಸುವೆನು ನಿದ್ರೆಯಿಂದ ಎಚ್ಚರ ಬಿಡುವುದರೊಳಗಾಗಿ ಭಾರತ ಯುದ್ಧ
ಅಥವಾ ಶಾಂತಿಯ ಪ್ರಶ್ನೆ ಈ ಮಂದಿರದಲ್ಲಿ ನಡೆಸಲ್ಪಡುವುದು. ಹಾಗೆ ಆಗಲಿ ಸ್ವಾಮಿ. ಸ್ವಾಮಿ ರಾಮೇಶ್ವರ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಪಾಳ್ಗಡಲ ಕಳೆವಾಗಲಿ ಜನಿಸಿ ಬಂದೆ, ನಿನ್ನನ್ನು ಕಂಡು ಮೋಹಗೊಂಡೆ. ಪಾಳ್ಗಡಲ ಕಳೆವಾಗಲಿ ಜನಿಸಿ ಬಂದೆ, ನಿನ್ನನ್ನು ಕಂಡು ಮೋಹಗೊಂಡೆ. ಪ್ರೇಮಾನುರಾಗಲಿ ಕೈ ಬಿಡಿದೆ, ಅನುಗಾಲದಿಂದ ಆನಂದವೊಂದಿರಲು, ಅನುಗಾಲದಿಂದ ಆನಂದವೊಂದಿರಲು ನಾನೇ ಭಾಗ್ಯವಂತ, ಇಂದು ನಾನೇ ಪುಣ್ಯವಂತ.
ಶ್ರೀಮತಿಯಾನುಗಾಲಾನಂದ ತರಂಗ ಶ್ರೀಮತಿಯಾನುಗಾಲಾನಂದ ತರಂಗ ನಾನೇ ಸ್ವಾಮಿ ಪ್ರಾಣೇಶ್ವರ ತಮೆ ನಾನೇ ಅಲ್ಲವೇ ಎಂದು ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಗೋವಿಂದನೆನ್ನಿಂದ ಆನಂದ ಹೊಂದಿರುವ ಗೋವಿಂದನೆನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಸ್ವಾಮಿ ನಿದ್ರಿಸಂತಿದೆ ನಾನು ಕೆಲಕಾಲ ವಿಶ್ರಾಂತಿಯನ್ನು ಪಡೆಯುವೆನು